ಹಳ್ಳಿ ಕಡೆ ಆಕಲು ಇಲ್ಲ ಎಮ್ಮೆ ಕರು ಕೊಟ್ಟಾಗ ಮೊದಲು 5 ದಿನದ ಒಳಗಡೆ ಕೊಡುತ್ತಲ್ಲ ಹಾಲು, ಅದರಲ್ಲಿ ಮಾಡುವಂತಹ ಸಿಹಿ ಇದು. ಈ ಹಾಲಲ್ಲಿ ಹೆಚ್ಚು ಪೋಷಕಾಂಶಗಳು, ಖನಿಜ, ಪ್ರೋಟೀನು, ನಮ್ಮ ದೇಹಕ್ಕೆ ಜೀವನಿರೋಧಕ ಶಕ್ತಿ ಜಾಸ್ತಿ ಮಾಡುತ್ತೆ. ಬೆಳೆಯೋ ಮಕ್ಕಳಿಗಂತೂ ಇದು ತುಂಬ ಒಳ್ಳೆಯದು. ಬನ್ನಿ ಮಾಡೋಣ. ಒಂದು ಪಾತ್ರೆ, ಸ್ಟೀಲ್ದೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಗಿಣ್ಣಾಲು 1 ಲೀಟರ್ ಹಾಲು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕುಟ್ಟಿರೋ ಏಲಕ್ಕಿ 1/2 ಟೇಬಲ್ಸ್ಪೂನು, ಒಣಗಿರೋ ಶುಂಠಿ ಪೌಡಿ 1/2 ಟೇಬಲ್ಸ್ಪೂನು, ಬೆಲ್ಲ ಚೆನ್ನಾಗಿ ಕುಟ್ಕೊಂಡಿದ್ದೀನಿ. 1 ಕಪ್ ಇದೆ, 1 ಕಪ್ ನೋಡಿ ತೋರಿಸ್ತಾ ಇದ್ದೀನಲ್ಲ, 1 ಕಪ್ ಇದೆ. ಅದನ್ನು ಫುಲ್ ಹಾಕ್ಕೋಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ನೀಟಾಗಿ ಪುಡಿ ಮಾಡೇ ತಗೊಳ್ಳಿ, ಆವಾಗ ಬೆಲ್ಲ ಬೇಗ ಕರಗುತ್ತೆ. ಇಲ್ಲ ಅಂದರೆ ನೀವು ತಿರುಗಿಸ್ತಾ ಇರಬೇಕು, ಸ್ವಲ್ಪ ಲೇಟ್ ಆಗುತ್ತೆ. ನೋಡಿ ನೀಟಾಗಿ ಬೆಲ್ಲ ಎಲ್ಲ ಕರಗಿದೆ ಅಂದಮೇಲೆ ಚಿಕ್ಕ ಚಿಕ್ಕ ಕಪ್ಸ್ ಇರುತ್ತಲ್ಲ ನಿಮ್ಮ ಮನೆಯಲ್ಲಿ, ಆ ಕಪ್ಸ್ಗೆ ಹಾಕ್ಕೋಬಿಡಿ. ಅಂದರೆ 1 ¼ ಇಲ್ಲ 3/4 ಹಾಕ್ಕೋಬೇಕು. ಹಿಂಗೆ ಮಾಡೋದ್ರಿಂದ ಚಿಕ್ಕ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಕಪ್ಸಲ್ಲಿ ಮಾಡೋದು. ಇಲ್ಲ ನಿಮಗೆ ಆ ಕಪ್ಸಲ್ಲಿ ಮಾಡೋಕ್ಕೆ ಬೇಡ, ಒಂದೇ ಸತಿ ಹಾಕಬೇಕನ್ನೋರು ಈ ಥರ ಕೇಕ್ ಬೇಕರ್ ಬರುತ್ತಲ್ಲ ಅದರೊಳಗಡೆ ಹಾಕ್ಕೋಬೋದು. ಇಲ್ಲ ಅದಿಲ್ಲ ಅಂತಂದರೆ ಮಾಮೂಲಿ ಸ್ಟೀಲ್ ತಟ್ಟೆ ಊಟ ಮಾಡ್ತೀವಲ್ಲ ಅದೇ ತಟ್ಟೆಗೆ ಹಾಕ್ಕೋಬಿಟ್ಟು ಸ್ಟೀಮ್ ಕೊಡೋದಷ್ಟೇ. ತುಂಬ ಈಸಿ ಈ ಸ್ವೀಟ್ ಮಾಡೋದು. ಒಂದು ಹಳೆ ಬಾಂಡ್ಲಿ ಇಟ್ಕೊಂಡಿದ್ದೀನಿ, ಅದಕ್ಕೊಂದು ಸ್ಟ್ಯಾಂಡ್ ಹಾಕ್ಬಿಟ್ಟು 1 ಚಮಚದಷ್ಟು ನೀರು. ನಿಮ್ಮ ಹತ್ರ ಹಳೆ ಕುಕ್ಕರ್ ಆಗಲಿ ಇಲ್ಲ ಬಾಂಡ್ಲಿ ಯೂಸ್ ಮಾಡ್ಕೊಳ್ಳಿ. ಕುಕ್ಕರ್ ಇರುತ್ತಲ್ಲ ಹಳೆಯದು, ಕಾಮನಾಗಿ ಎಲ್ಲರ ಮನೇಲಿ ಇರುತ್ತೆ, ಅದರಲ್ಲೇ ಸ್ಟೀಮ್ ಕೊಟ್ಟರೆ ಒಳ್ಳೆಯದು. ಒಂದು 20 ನಿಮಿಷ ಸ್ಟೀಮ್ ಕೊಡಬೇಕು. ನೋಡಿ 20 ನಿಮಿಷ ಆಯಿತು, ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಕೊಡಬೇಕು. ನೋಡಿ ಒಂಚೂರು ಮೆತ್ಕೊತಾ ಇಲ್ಲ, ಅದರಲ್ಲೇ ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಒಂದು ಸ್ವಲ್ಪ ತಣ್ಣಗಾಗಿದೆ, ಫುಲ್ ತಣ್ಣಗಾಗಕ್ಕೆ ಸೈಡ್ಗೆ ಇಟ್ಬಿಡ್ತಾ ಇದ್ದೀನಿ. ತೂತುಗಳು ತಟ್ಟೆ ಬರುತ್ತಲ್ಲ ಅದನ್ನು ಅದ್ರ ಮೇಲೆ ಇಟ್ಬಿಟ್ಟು ಕಪ್ಸು ಅದ್ರ ಮೇಲೆ ಇಡಿ. ಅಂದರೆ 1/3 ಕಪ್ ಹಿಡಿತಷ್ಟೇ ನಂದು. ಅದನ್ನು 1 20 ನಿಮಿಷ ಸ್ಟೀಮ್ ಕೊಡಬೇಕು. 20 ನಿಮಿಷ ಆದಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಸ್ವಲ್ಪ ತಣ್ಣಗಾದಮೇಲೆ ಸೈಡ್ಗೆ ತಗೊಂಡ್ಬಿಡೋಣ. ಫುಲ್ಲು ತಣ್ಣಗಾಗಿದೆ ಇವಾಗ ನಂದು. ಅದನ್ನು ಇನ್ನೊಂದು ತಟ್ಟೆಗೆ ಹಾಕ್ಕೊಂಡ್ಬಿಡಿ. ಇಲ್ಲ ನಿಮಗೆ ಇನ್ನೂ ಜಾಸ್ತಿ ಟೈಮ್ ಇದ್ದರೆ ನೈಟ್ ಮಾಡಿಟ್ಬಿಟ್ಟು ಮಾರ್ನಿಂಗ್ ಕೊಡ್ಬೋದು. ನಾನು ಗಿಣ್ಣಲ್ಲಿ ಸಿಕ್ಕಿದಾಗ ಯಾವಾಗೂ ನೈಟ್ ಮಾಡಿಟ್ಬಿಡ್ತೀನಿ, ಮಾರ್ನಿಂಗ್ ಸರ್ವ್ ಮಾಡ್ತೀನಿ. ಅಂದರೆ ನಮ್ಮ ಹಳ್ಳಿ ಕಡೆ ಎಲ್ಲರೂ ಹಾಗೆ ಮಾಡೋದು. ನೀವು ಖಂಡಿತ ಟ್ರೈ ಮಾಡಿ, ಈ ಸ್ವೀಟು ಡಿಫ್ರೆಂಟಾಗೂ ಇರುತ್ತೆ, ಹೆಚ್ಚಿನ ಪೋಷಕಾಂಶಗಳು ನಮ್ಮ ದೇಹಕ್ಕೆ ಸಿಗುತ್ತೆ. ನಮ್ಮ ಮಕ್ಕಳಿಗಂತೂ ಇದು ತುಂಬ ಒಳ್ಳೆಯದು. ನಾವು ಗಿಣ್ಣಲ್ಲಿ ಸಿಕ್ಕಿದಾಗಂತೂ ನಮ್ಮ ಹಳ್ಳಿಯಲ್ಲಿ ನಾವು ಟ್ರೈ ಮಾಡಲೇ ಮಾಡ್ತೀವಿ. ನಿಮಗೂ ಗಿಣ್ಣಲ್ಲಿ ಸಿಕ್ಕಿದಾಗಂತೂ ಖಂಡಿತ ಟ್ರೈ ಮಾಡೋದು ಮಾತ್ರ ಮರಿಬೇಡಿ. ಮಕ್ಕಳಿಗೆ ನಾವು ರೂಢಿ ಮಾಡಿಸಿದಂಗೆ, ಅಂದರೆ ನಮ್ಮ ಹಳ್ಳಿ ಕಡೆ ಎಲ್ಲ ಮಾಡ್ತಾರೆ, ಸಿಟಿ ಕಡೆ ಇದು ಸ್ವಲ್ಪ ಕಮ್ಮಿ ಅನಿಸುತ್ತೆ. ನೋಡಿ ಈ ಥರ ಮಾಮೂಲಿ ಕೇಕ್ ಕಟ್ ಮಾಡ್ತಿರಲ್ಲ ಹಂಗೆ ಕಟ್ ಮಾಡೋದಷ್ಟೇ, ಹಂಗೆ ಬೇಕಾದರೂ ಸರ್ವ್ ಮಾಡ್ಬೋದು. ಇಲ್ಲ ಮಾಮೂಲಿ ಸ್ಕ್ವೇರ್ ಟೈಪ್ ಆದರೂ ಕಟ್ ಮಾಡ್ಕೊಂಡು ಸರ್ವ್ ಮಾಡಿ. ನಾನು ಮೊದಲೇ ಹೇಳ್ದಂಗೆ ಇದು ತಿನ್ನೋದಕ್ಕೆ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿಬಿಟ್ಟು ಬಂದು ನಿಮಗೆ ಗಿಣ್ಣಲ್ಲಿ ಸಿಕ್ಕಿದಾಗ ನಮ್ಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.